आत्मीय विद्यार्थिगळे क्लासिक एजुकेशन यूट्यूब चैनल गे स्वागत। इवत्तु क्लासिक एजुकेशन यूट्यूब चैनल न जॉब जंक्शन कार्यक्रम मुंबरुव एल्ला नेमकाति परीक्षेगळ ओंदु दिनांकगळु प्रकटगोंडिवे। हागाद्रे तावु याव ओंदु हुद्देगळिगे अर्जियन्न हाकिद्रि आ ओंदु परीक्षा दिनांक यावुदागिरबहुदु हागे मुंबरुव एल्ला ओंदु स्पर्धात्मक परीक्षेगळ ओंदु दिनांकगळन्न इवत्तु नोडोण। हागाद्रे बन्नि स्नेहितरे याव ओंदु एग्जाम्स गळिगे याव दिनांकदंदु एग्जाम्स परीक्षे नडेयता इदे अन्नोदन्न नोडोण। सो मोदलिगे तावेल्ल विशेष रिजर्व पोलिस कांस्टेबल केएसआरपी मत्तु आईआरबी हुद्देगळिगे अर्जियन्न सल्लिसिद्रि। आ ओंदु एग्जाम यावाग नडेयुत्तदे अंतंद्रे ईग 22/11/2020 रंदु आ ओंदु परीक्षेगे एग्जाम दिनांक प्रकटवागिदे। हागाद्रे ई ओंदु हुद्देगे यारेल्ल तयारि नडेसुत्ता इद्दारल्ल अवरु दिनांक 22/11/2020 रंदु एग्जाम्स नडेयलिदे स्नेहितरे। हागे मुंदे विशेष रिजर्व पोलिस कांस्टेबल बैंड्समन हुद्देगळिगे यारेल्ल अर्जिगळन्नु हाकिद्रि अवरिगे परीक्षा दिनांक यावदप्प अंतंद्रे 29/11/2020 रंदु ई ओंदु परीक्षा दिनांक प्रकटवागिदे। हागे मुंदुवरेदंगे तावु यारेल्ल ई पीएसआई वायरलेस एग्जाम्स गे ಅಂದ್ರೆ ಪಿಎಸ್ಐ ವೈರ್ಲೆಸ್ ಪೋಸ್ಟ್ ಏನು ಕರೆದಿದ್ರಲ್ಲ ಆ ಒಂದು ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿದ್ರಿ ಅವರಿಗೆ ಪರೀಕ್ಷಾ ದಿನಾಂಕ 13/12/2020 ರಂದು ಪ್ರಕಟವಾಗಿದೆ। ಸೊ ಅದೇ ರೀತಿ ಈ ಪಿಎಸ್ಐ ಈ ಕೈಗಾರಿಕಾ ಭದ್ರತಾ ಪಡೆಯಲ್ಲಿ ಏನು ಈ ಕೆಎಸ್ಆರ್ಪಿ ಕೆಎಸ್ಆರ್ಪಿ ಆಗಿರಬಹುದು ಹಾಗೆ ಕೆಎಸ್ಐಎಸ್ಎಫ್ ಸೊ ಇವೆರಡು ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿ ಹಾಕಿದ್ರಿ ಅವರಿಗೂ ಕೂಡ ಪರೀಕ್ಷಾ ದಿನಾಂಕ ಪ್ರಕಟವಾಗಿದೆ। ಅದು ಯಾವುದಪ್ಪ ಅಂತಂದ್ರೆ 20/12/2020 ರಂದು ನಿಮಗೆ ಈ ಪರೀಕ್ಷಾ ದಿನಾಂಕ ಪ್ರಕಟವಾಗಿದೆ ಸ್ನೇಹಿತರೆ। ಹಾಗೆ ಮುಂದುವರೆದಾಗೆ ನಿಮಗೆ ಒಂದು ವಿಶೇಷ ಒಂದು ಸೂಚನೆ ಈ ಒಂದು ಮಾಹಿತಿ ನಿಮಗೆ ಆದೇಶಿದೆ। ಸೋ ಅದೇನಪ್ಪ ಅಂತಂದ್ರೆ ನೀವು ಏನಾದರೂ ಸಿಎಆರ್ ಡಿಎಆರ್ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಈಗಾಗಲೇ ಆಯ್ಕೆಯಾಗಿ ತರಬೇತಿ ಹಂತದಲ್ಲಿ ಇದ್ದಾಗ ನೀವು ಏನಾದರೂ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಆಯ್ಕೆಯಾದರೆ ತರಬೇತಿಯನ್ನು ಅರ್ಧಕ್ಕೆ ಬಿಟ್ಟು ಹೋಗುವಂತಿಲ್ಲ ಎಂಬ ಒಂದು ಆದೇಶ ಈಗ ಪೊಲೀಸ್ ಒಂದು ಇಲಾಖೆಯಲ್ಲಿ ಪ್ರಕಟವಾಗಿದೆ। ಸೋ ಅದೇ ರೀತಿ ಇದರ ಬಗ್ಗೆ ಒಂದು ಮಾಹಿತಿ ತಮ್ಮ ಗಮನಕ್ಕೆ। ಹಾಗೆ ಯಾರೆಲ್ಲ ಈ 300 ಪೋಸ್ಟ್ ಸಿವಿಲ್ ಪಿಎಸ್ಐ ಹುದ್ದೆಗಳಿಗೆ ನೇಮಕಾತಿ ಆದೇಶವನ್ನು ಪಡೆದಿದ್ದಾರೆ ಅಂದ್ರೆ ಆಯ್ಕೆ ಆಗಿದ್ದಾರೆ ಸೋ ಅವರಿಗೆ ಒಂದು ಏನು ಮಾಡಿದ್ದಾರೆ ಅಂದ್ರೆ ಮೈಸೂರು ವಲಯದಲ್ಲಿ ಆಯ್ಕೆ ಆದವರಿಗೆ ವೈದ್ಯಕೀಯ ಪರೀಕ್ಷೆ ಅಂದ್ರೆ ಮೆಡಿಕಲ್ ಕಾಲ್ ಲೆಟರ್ ಅನ್ನು ಇದೀಗ ಪ್ರಕಟಗೊಂಡಿದೆ। ಯಾರೆಲ್ಲ ಈ ಹುದ್ದೆಗಳಿಗೆ ಆಯ್ಕೆ ಆಗಿದ್ದಾರೆ ಸೋ ಅವರು ಮೆಡಿಕಲ್ ಕಾಲ್ ಲೆಟರ್ ಅನ್ನು ಅದನ್ನ ಪಡ್ಕೋಬಹುದು ಮತ್ತೆ ಆ ಒಂದು ಆಯ್ಕೆಗೆ ಆಯ್ಕೆ ಪ್ರಕ್ರಿಯೆ ಇದೆ 20 ರಿಂದ ಸ್ಟಾರ್ಟ್ ಆಗುತ್ತೆ। ಹಾಗೆ ಮುಂದೆ ನೀವು ಈ ಸಹಾಯಕ ಇಂಜಿನಿಯರಿಂಗ್ ಕಿರಿಯ ಮತ್ತು ಸಹಾಯಕ ಇಂಜಿನಿಯರ್ ಸಿವಿಲ್ ಪೋಸ್ಟ್ ಗಳಿಗೆ ಕರೆದಿದ್ದಾರೆ ಎಇ ಮತ್ತು ಜೆಇ। ಸೋ ಈ ಒಂದು ಹುದ್ದೆಗಳಿಗೂ ಕೂಡ ಈ ಪರೀಕ್ಷಾ ದಿನಾಂಕಗಳು ಪ್ರಕಟವಾಗಿವೆ। ಹಾಗಾದ್ರೆ ಈ ಒಂದು ಹುದ್ದೆಗೆ ಯಾವೆಲ್ಲ ಪರೀಕ್ಷಾ ದಿನಾಂಕ ಪ್ರಕಟವಾಗಿದೆ ನೋಡೋದಾದ್ರೆ ಮೊದಲಿಗೆ 21/11/2020 ರಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ। ಹಾಗೆ 22/11/2020 ರಂದು ಕಿರಿಯ ಇಂಜಿನಿಯರ್ ಯಾರೆಲ್ಲ ಅರ್ಜಿ ಹಾಕಿದ್ದಾರೆ ಕಿರಿಯ ಇಂಜಿನಿಯರ್ ಗೆ ಸೋ ಅವರಿಗೆ 22ನೇ ತಾರೀಕಿಗೆ ಸಾಮಾನ್ಯ ಮತ್ತು ನಿರ್ದಿಷ್ಟ ಪರೀಕ್ಷೆ ಇರುತ್ತೆ। ಹಾಗೆ ದಿನಾಂಕ 29/11/2020 ರಂದು ಸಹಾಯಕ ಇಂಜಿನಿಯರ್ ಸಿವಿಲ್ ಯಾರೆಲ್ಲ ಅರ್ಜಿಯನ್ನು ಹಾಕಿದ್ದಾರೆ ಅವರಿಗೂ ಕೂಡ ಸಾಮಾನ್ಯ ಮತ್ತು ನಿರ್ದಿಷ್ಟ ಪರೀಕ್ಷೆ ಅದು 29/11/2020 ರಂದು ನಡೆಯಲಿದೆ ಸ್ನೇಹಿತರೆ। ಹಾಗೆ ಮುಂದೆ ತಾವೆಲ್ಲ ಬಹಳ ಕುತೂಹಲದಿಂದ ಈ ಎಸ್ಡಿಎ ಎಫ್ಡಿಎ ಪರೀಕ್ಷಾ ದಿನಾಂಕಗಳನ್ನು ಕೂಡ ನಿರೀಕ್ಷೆಯಲ್ಲಿದ್ದೇವೆ। ಆ ಒಂದು ಪರೀಕ್ಷಾ ದಿನಾಂಕ ನವೆಂಬರ್ ಕೊನೆ ವಾರ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಆಗುವ ಸಾಧ್ಯತೆ ಇದೆ। ಸೊ ಇದಕ್ಕಾಗಿ ನಾವು ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾಕಷ್ಟು ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಒಂದು ವಿಶ್ಲೇಷಣೆಯ ಒಂದು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕಿದ್ದೀವಿ। ಸೊ ಯಾರೆಲ್ಲ ಎಸ್ಡಿಎ ಎಫ್ಡಿಎ ಪರೀಕ್ಷೆಗಳಿಗೆ ಯಾರೆಲ್ಲ ಅಣಿ ಆಗ್ತಾ ಇದ್ದಾರೆ ಅಂದರೆ ಪ್ರಿಪೇರ್ ಆಗ್ತಾ ಇದ್ದಾರಲ್ಲ ಅವರಿಗೆ ನವೆಂಬರ್ ಮೊದಲ ವಾರ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಪರೀಕ್ಷಾ ದಿನಾಂಕ ಪ್ರಕಟವಾಗುವ ಸಾಧ್ಯತೆ ಇದೆ। ಹಾಗೆ ಈ ಗೆಜೆಟ್ ಪ್ರೊಫೆಷನರಿ ಪೂರ್ವಭಾವಿ ಪರೀಕ್ಷೆ ಫಲಿತಾಂಶ ಯಾರೆಲ್ಲ ನಿರೀಕ್ಷೆ ಇದ್ದಾರಲ್ಲ ಅದು ಕೂಡ ನವೆಂಬರ್ ಫಸ್ಟ್ ವೀಕ್ ನಲ್ಲಿ ಆಗುವಂತ ಒಂದು ಮಾಹಿತಿ ಸಿಕ್ಕಿದೆ। ಸೊ ನೋಡಿದ್ರಲ್ಲ ಸ್ನೇಹಿತರೆ ಇಷ್ಟು ಎಲ್ಲ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪರೀಕ್ಷಾ ದಿನಾಂಕಗಳು ಪ್ರಕಟವಾಗಿದ್ದಾವೆ। ಹಾಗಾದ್ರೆ ನಿಮ್ಮ ಒಂದು ವಿದ್ಯಾಭ್ಯಾಸದ ಒಂದು ಕ್ರಮವನ್ನ ಅತ್ಯಂತ ಚುರುಕುತನದಿಂದ ಮಾಡಿ ಸದಾ ನಿಮ್ಮೊಂದಿಗೆ ನಮ್ಮ ಕ್ಲಾಸಿಕ್ ಯೂಟ್ಯೂಬ್ ಚಾನೆಲ್ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ। ಸೊ ಮತ್ತೆ ಮುಂದೆ ಒಂದು ವಿಡಿಯೋದೊಂದಿಗೆ ಮಾಹಿತಿಯೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ। ಅಲ್ಲಿವರೆಗೆ ನಮ್ಮ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನೆಲ್ ಅನ್ನು ಲೈಕ್ ಮಾಡಿ ಶೇರ್ ಮಾಡಿ। ಥ್ಯಾಂಕ್ ಯು।